ಮುದ್ದು ವೀಕ್ಷಕರಿಗೆ ಪುಟಕ ಮಾಡುವ ನಮಸ್ಕಾರಗಳು ಪುಟಕ ಜಯಸ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ ಈಗ ಮುಂಜಾನೆ ನಾಷ್ಟಕ್ಕೆ ಏನು ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ ಪಾಲಕ್ ಪರಾಟ ಮಾಡ್ತೀನಿ ಅದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ನಾನು ಪಾಲಕ್ ಹುರ್ಕೊಳ್ಳಕ ಸ್ವಲ್ಪ ಎಣ್ಣೆ ಹಾಕಿದೀನಿ ರೀ ಫಸ್ಟಿಗೆ ಪಾಲಕ್ ಹುರ್ಕೋಕಿಂತ ಮುಂಚೆ ನಾನು ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪುದೀನಾ ಮತ್ತೆ ಮೆಣಸಿನಕಾಯಿನ ಹುರ್ಕೊಂತಿದ್ರಿ ಕೊತ್ತಂಬರಿ ಹಂಗೆ ಹಾಕ್ತೀನಿ ಈಗ ಎಣ್ಣೆ ಬಿಸಿ ಆಗೈತ್ರಿ ಮೆಣಸಿನಕಾಯಿ ಹಾಕೋಣ ಪುದೀನಾ ಮೆಣಸಿನಕಾಯಿ ಪುದೀನಾ ಮತ್ತೆ ಶುಂಠಿ ಬೆಳ್ಳುಳ್ಳಿನ ಫಸ್ಟ್ ಹಾಕೋಣ ರೀ ಆಮೇಲೆ ಪಾಲಕ್ ಹಾಕೋಣ ಇದು ಸ್ವಲ್ಪ ಹುರ್ಕೋಬೇಕು ರೀ ಮೆಣಸಿನಕಾಯಿ ಪುದೀನಾ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರಿದಾ ಬಂದಿದ್ರೆ ಪಾಲಕ್ ಹಾಕೋಬೇಕು ಪಾಲಕ್ ಜಲ್ದಿ ಮೆತ್ತಗೆ ಆಗ್ತೈತಲ್ಲ ಅದಕ್ಕಂತೇಳಿ ಶುಂಠಿ ಹಾಕೋಬೇಕು ರೀ ಅಲ್ಲಿ ಎರಡು ಕಟ್ಟಷ್ಟು ಪಾಲಕ್ ತೊಗೊಂಡಿನಿ ಇನ್ನು ಸ್ವಲ್ಪ ಮೆತ್ತಗೆ ಆಗಷ್ಟು ಹುರ್ಕೋಬೇಕು ರೀ ಒಂದು ನಿಮಿಷ ಒಳಗಡೆ ಮೆತ್ತಗೆ ಆಗ್ಬಿಡ್ತೈತಿ ಇದು ಈಗ ಪಾಲಕ್ ಮೆತ್ತಗಾಗೈತಿ ನೋಡ್ರಿ ರೆಡಿ ಆಗೈತಿ ಈಗ ಇದು ಗ್ಯಾಸ್ ಬಂದ್ ಮಾಡ್ಕೊಂಬಿಡ ಅಂದ್ರೆ ಇದು ತಣ್ಣಗಾಗ್ಲಿ ಈಗ ಪಾಲಕ್ ತಣ್ಣಗಾಗೈತಿ ನೋಡ್ರಿ ರುಬ್ಕೊಳ್ಳೋಣ ಇದು ಜಾರಿಗೆ ಹಾಕೊಂಬಿಡಣ ಪಾಲಕ್ ಅತ್ತು ಹುರಿದಿಟ್ಟಿದ್ದನ್ನ ಹಾಕಿ ನೋಡ್ರಿ ಜಾರಿಗೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಇದು ಇಲ್ಲಿ ಈ ಥರ ಪೇಸ್ಟ್ ಮಾಡಿದ್ ನೋಡ್ರಿ ಇಲ್ಲಿ ನಾನು ಒಂದು ಐದು ಬಟ್ಲ ಅಷ್ಟೇ ಗೋಧಿ ಹಿಟ್ಟು ತೊಗೊಂಡಿನಿ ರೀ ನಮ್ಮ ಮನೆಗೆ ಎಷ್ಟು ಹತ್ತೈತಿಲ್ಲ ಅಷ್ಟು ನೋಡ್ಕೊಂಬಿಟ್ಟು ತೊಗೋಬೇಕು ನಮಗೆ ಕಮ್ಮಿ ಹತ್ತಿದ್ರೆ ಕಮ್ಮಿ ಪಾಲಕ್ ಹಾಕೋಬೇಕು ಫಸ್ಟಿಗೆ ಗೋಧಿ ಹಿಟ್ಟಿಗೆ ರೀ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಕೊಳ್ಳೋಣ ಉಪ್ಪು ಹಾಕಿಬಿಟ್ರಿ ಇಲ್ಲಿ ಏನು ಪೇಸ್ಟ್ ಮಾಡಿರ್ತೀವಲ್ರಿ ಇದನ್ನ ಹಾಕೊಂಬಿಡಬೇಕು ಇದು ಜಾರಿಗೆ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕೊಳ್ಳೋಣ್ರಿ ಇಲ್ಲೇ ಜಾರಿಗೆ ನೀರು ಹಾಕಿವಲ್ರಿ ಇದೇ ನೀರು ಹಾಕಿಬಿಟ್ಟು ಹಿಟ್ಟು ಕಲಸೋಣ ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ರಿ ಅದೇ ರೀತಿ ಕಲಿಸ್ಕೋಬೇಕು ಈಗ ಹಿಟ್ಟು ರೆಡಿ ಆಗೈತೆ ನೋಡ್ರಿ ಕಲಸಿದ್ದು ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಮಿದ್ಕೊಂಡೆ ಇಟ್ಬಿಡೋಣ ರೀ ಒಂದು ಹತ್ತು ನಿಮಿಷ ಮುಚ್ಚಿಡೋಣ ಇದು ಒಂದು ಹತ್ತು ನಿಮಿಷ ಮುಚ್ಚಿಡಂದ್ರಿ ಇದಕ್ಕೆ ಇದ್ರ ಜೊತೆ ಹಚ್ಕೊಂಡು ತಿನ್ನಾಕ ಒಂದು ಮೊಸರು ಒಗ್ಗರಣೆ ಮಾಡ್ಕೊಳ್ಳೋಣ್ರಿ ಇದೊಂದು ಹತ್ತು ನಿಮಿಷ ರೆಸ್ಟ್ ಮಾಡಾಕ್ಬಿಡೋಣ ಮೊಸರು ಒಗ್ಗರಣೆ ಮಾಡ್ಕೊಳಕ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಒಂದು ಎರಡು ಚಮಚದಷ್ಟು ಎಣ್ಣೆ ಕಾಯ್ದೈತೆ ರೀ ಸಾಸಿವೆ ಹಾಕ್ಕೊಳ್ಳೋಣ ಸಾಸಿವೆ ಚಟ್ಪಟ ಆದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ ಕರ್ಬೇವು ಸೊಪ್ಪು ಕಟ್ ಮಾಡಿದ ಹಸಿಮೆಣಸಿನಕಾಯಿ ಸ್ವಲ್ಪ ಹುರ್ಕೊಳ್ಳೋಣ ಉಳ್ಳಾಗಡ್ಡಿ ಕಟ್ ಮಾಡಿದ್ದನ್ನ ಹಾಕೊಳ್ಳೋಣ ರೀ ನನಗೆ ಉಳ್ಳಾಗಡ್ಡಿ ಹಾಕಿಬಿಟ್ಟು ಹುರ್ಕೋಬೇಕು ಇವು ಸ್ವಲ್ಪ ಮೆತ್ತಿಲಾಗಂಗ ಉಳ್ಳಾಗಡ್ಡಿ ಜಲ್ದಿ ಹುರಿಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು ರೀ ಉಪ್ಪು ಹಾಕಿಬಿಟ್ರೆ ಜಲ್ದಿ ಹುರಿತಾವೆ
ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗೆ ಇಳಿಯೋ ನೋಡ್ರಿ. ಸ್ವಲ್ಪ ಹಿಂಗೆ ಹಾಕೊಳ್ಳೋಣ, ಸ್ವಲ್ಪ ಹಿಂಗೆ ಹಾಕಿದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಬೇಕ್ರಿ. ಅವಾಗ ನಾವು ಮೊಸರನ್ನ ಬೀಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದು ಒಗ್ಗರಣೆ ತಣ್ಣಗಾಗೈತೆ ನೋಡ್ರಿ. ಈಗ ಇದಕ್ಕೆ ಮೊಸರು ಹಾಕೊಳ್ಳೋಣ. ಇಲ್ಲೇನು ಮೊಸರು ತೊಂಡಿವಲ್ಲದೆ ಸ್ವಲ್ಪ ಬೀಟ್ ಮಾಡ್ಕೋಬೇಕಿದು. ಈ ಥರ ಬೀಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಮೊಸರು ಒಗ್ಗರಣೆ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ, ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ, ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮೊಸರು ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈಗ ಪರಾಟ ಮಾಡ್ಕೊಳ್ಳೋಣ. ಇಲ್ಲಿ ತವಿ ಕಾಸಾಕಿಟ್ಟೀನಿ ರೀ. ಈಗ ಹಿಟ್ಟು ನೆಂದೈತೆ ನೋಡ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದ್ಸಲ ಮಿದ್ಕೊಳ್ಳೋಣ. ಈ ಥರ ಪಾಲಕ್ ಪರಾಟ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದ್ರಿ, ಮಕ್ಳಿಗೂ ಇಷ್ಟ ಆಗ್ತೈತಿ ಮಾಡಿಕೊಟ್ರೆ. ಉಂಡಿ ಮಾಡಿಟ್ಕೊಳ್ಳೋಣ. ನಾವು ಹಿಟ್ಟು ರೆಡಿ ಮಾಡಿಟ್ಕೊಂಡ್ಬಿಟ್ಟು ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕಾದ್ರೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಕ್ಕೂ ಬರ್ತೈತಿ. ಈಗ ಉಂಡಿ ಮಾಡಿಟ್ಟಿನಿ ನೋಡ್ರಿ. ಒಂದಿಷ್ಟು ಮಾಡ್ಕೊಳ್ಳೋಣ. ನಾವು ಹಿಟ್ಟಾದರೂ ಹಚ್ಕೊಂಡು ಮಾಡ್ಕೋಬಹುದು, ಇಲ್ಲಾಂದ್ರೆ ಎಣ್ಣೆ ಹಚ್ಚಿ ಮಾಡ್ಕೊಂಡ್ರು ನಡ್ತೈತ್ರಿ. ಡಯಟ್ ಮಾಡೋರಿಗೆ ಅಂತೂ ಹಿಟ್ಟು ಹಚ್ಚಿಬಿಟ್ಟು ಎಣ್ಣೆ ಹಚ್ಚಲಾರೆ ಹಂಗೆ ತಿಂದರೂ ಬರ್ತೈತಿ. ನಮಗೆ ಪದ್ರ ಪದ್ರ ಬರಬೇಕಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಚ್ಕೊಂಡ್ರು ನಡ್ತೈತ್ರಿ. ಇಲ್ಲ ಹಂಗೆ ಮಾಡ್ತೀವಿ ಅಂದ್ರೂ ನಡ್ತೈತಿ. ಇಲ್ಲಿ ಒಂದು 4 ಪದ್ರಿಂದ ಮಾಡಾಕತ್ತಿದ್ದೀನಿ. ಈಗ ರೆಡಿ ಆಗೈತೆ ನೋಡ್ರಿ. ಭಾಳ ಜಲ್ದಿ ಮಾಡ್ಕೋಬಾರ್ದು, ಒಂದಿಷ್ಟು ಮೆಡಮೆ ಇರಬೇಕು ಇದು. ಈಗ ಬೆನ್ಸ್ಕೊಳ್ಳೋಣ. ಇಲ್ಲಿ ತವಿನೂ ಕಾಯ್ದೈತೆ ನೋಡ್ರಿ. ಈ ಥರ ಮಾಡಿಕೊಡ್ರಿ ನೀವು, ಮಕ್ಕಳಿಗೆ ಖಂಡಿತ ಇಷ್ಟ ಆಗ್ತೈತಿ. ಟಿಫನ್ ಬಾಕ್ಸಿಗೆ ಹಾಕಿಕೊಟ್ಬಿಟ್ರಂತೂ ಇಷ್ಟಪಟ್ಟು ತಿಂತಾರೆ. ನಾವು ಪಾಲಕ್ ಹಾಕಿವಂತೆ ಗೊತ್ತೇ ಆಗಂಗಿಲ್ಲ ರೀ, ಅಷ್ಟು ಮಸ್ತ್ ಆಗ್ತಾವೆ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಬೆನ್ಸ್ಕೊಳ್ಳೋಣ್ರಿ. ಭಾಳ ಮೆತ್ತಗೆ ಆಗ್ತಾವೆ, ಸಾಫ್ಟ್ ಆಗ್ತಾವೆ. ನೋಡಿ ಎಷ್ಟು ಮುಸ್ತಾಗ್ಯಾವು.
मस्त का तू टेस्ट इतनी बंद नोड़ी तक मस्त कानाता दीतर एलाकोरी पराठा रेडी आगे नोड़ी एट मस्त आगे ಎಷ್ಟು ಸಾಫ್ಟ್ ಆಗ್ಯಾವು ಟೇಸ್ಟ್ ಅಂತೂ ಬಾರಿ ಇರ್ತಾವ್ರಿ ನೀವು ಒಂದಸಲ ಖಂಡಿತ ಟ್ರೈ ಮಾಡ್ರಿ ಮೊಸರು ಒಗ್ಗರಣಿ ಮತ್ತೆ ಪಾಲಕ್ ಪರೋಟಾನ ರೆಡಿ ಆಗೈತೆ ನೋಡ್ರಿ ಈಗ ಈಗ ನಾಷ್ಟ ಮಾಡ್ತೀನಿ ನೋಡ್ರಿ ನಾನು ಎಲ್ಲರದು ಆಯ್ತು ಆಲ್ರೆಡಿ ನಾನು ಈಗ ಜಳಕ ಮಾಡ್ಬಿಟ್ಟು ನಾಷ್ಟ ಮಾಡ್ತೀನಿ ಈಗ ಜಳಕ ಮಾಡೋದು ಲೇಟ್ ಆಯ್ತು ಯಾಕಂದ್ರೆ ಲೇಟ್ ಮಾಡಿ ಎತ್ತಿದ್ದೆ ಅಲ್ರಿ लेट आयु हिंगी नाश्ता फस्ट रेडी अद नाश्ता कुंते लेट आयु इवान जलकबिटू नाश्ता मतनी नाश्ता मोन बारी पालक परोटा मोसर उगरणी एलू तर मस्त अंतर तणगर आलि तण्डा स्व तक मनस खरी ईदूवरे नोड़ी इशक मंदिर फुल तल नो सी टाबलेट मंदे इवेद स्टार्टी मध्यान ऊट सदे मिले हाँ मकोबिटी एदू बे तो अरबी तोला कलस मुगित रही फस्टे चा मकुन कुछ बेगे बे तोड़े अद्वे तोर्स इले मुं बंदी मारक और हर तक इू चाहे ईर आते इन स्टील बुटी तक हिटते कल साक्रे ना जर्मन बुटी कल्तीन अद्क हिट कल बरती तक स्व जास्तने बेत नम्बर अद्क स्व दुड बुटी बे सण बुटी अरे चलते कड़ग अद्क बुटी तक जर्मनी अंती ना अलूमिनियम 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 अंतर ना जर्मनी अंती इन बुटी तक कड़ाई अंतर बुटी अंतर डिपू वेट के जी इबूद इन तक इष्ट बड़े बंद और हर तक चा मीर बोणी अद्क वन तक हाँ वे हैंड बेर इष्ट और हर इलाकंत तक इष्ट नोड़ी शापिंग मन हाकुंत रोक खर्च ಈಗ ಫುಲ್ ಸುಸ್ತ ಆಗಕತ್ತಿದ್ರಿ ಫಸ್ಟ್ ಚಾ ಮಾಡ್ಕೊಂಡು ಕುಡಿಬಿಡ್ತೀನಿ ಯಾಕಂದ್ರೆ ಮಧ್ಯಾಹ್ನ ಊಟ ಮಾಡಿಲ್ಲ ಸುಸ್ತ ಅನ್ಸಾದತ್ತಿ ಈಗ ಚಾ ರೆಡಿ ಆಗಿತ್ತು ನೋಡ್ರಿ ಇವತ್ತು ಹೊಸ ಬೋಗಣಿ ಒಳಗೆ ಚಾ ಮಾಡಿದೀನಿ ತನು ಗೋಬಿ ಮಂಚೂರಿ ಮಾಡ್ತಾ ಅಂತ ರೆಡಿ ಮಾಡಕತ್ತಾರೆ ಏನಕ್ಕೆ ಮಾಡಲಕ್ಕೆ ನಾನಂತೂ ಫಸ್ಟ್ ಚಾ ಕುಡಿತೀನಿ ಇಲ್ಲಿ ಗೋಬಿ ಮಂಚೂರಿ ಮಾಡಕ ಹಿಟ್ಟು ಕಲಸಿ ಕೊಟ್ಟಿದ್ರಿ ತನು ಕರಿ ತಾಳಿಗೆಲ್ಲ ಆಮೇಲೆ ಒಗ್ಗರಣೆ ಹಾಕೋಣ ಎಣ್ಣೆ ಕಾಸಕ್ಕೆ ಇಟ್ಟೈತೆ ಇದು ಕರೆದ ಬಿಡಮ್ಮ ಮಾಡಿ ಹಾಕಿ ನಾನು ಹಾಕ್ತಿ ಯಾಕೆ ಸಪ್ಪು ಮಾಡ್ಕೊಂಡಿಲ್ಲ ಹಾಕ್ತೀನಿ ಹೇಳತ್ತೆ ನಾನು ಬೇಡ ಅಂದ್ರೂ ಕೇಳಿಲ್ಲ ರೀ ಮಾಡೋಣ ಮಾಡೋಣ ಅಂತ ಹೇಳಿ ಮಾಡಕತ್ತಾಳು ನೋಡಿ ಎಷ್ಟು ಕಲಸಿಟ್ಟೈತಿ ಇಟ್ಟ ಅಷ್ಟಿನ ಹೋಗಬೇಡ್ರಿ ನೀ ಸ್ವಲ್ಪ ತಿನ್ಬೇಕು ಬಕಾಸುರ್ ಕುಲದವರು ಇದ್ದೀವಿ ನಾವು ಅದಕ್ಕೆ ಜಾಸ್ತಿ ಮಾಡ್ತೀವಿ ಹೌದಿಲ್ಲ मध्यान अड़क मैं अड़क
ನೀವು ಸಾಕು ಸಾಕು ನಾನು ಬಿಟ್ರಿ ಬಿಟ್ರಿ ರೇಟ್ ಹಾಕ್ತಿರಕ್ಕೆ ನನಗೆ. ಸೊ ಫ್ರೆಂಡ್ಸ್ ಈಗ ಗೋಬಿ ಮಂಚೂರಿ ಪಾರ್ಟಿ ಚಲೋ ಮಾಡೋಣ ಅಂತ. ಈಗ ಗೋಬಿ ಮಂಚೂರಿ ತಿಂದಿದ್ದಾಯ್ತು ನೋಡ್ರಿ, ಇನ್ನೇನು ಊಟ ಮಾಡಂಗಿಲ್ಲ. ಮೆಹಂದಿ ಕಲ್ಸಿಡಾಕತ್ತಿದ್ದೀನಿ, ಅಡುಗೆ ಮಾಡೋದು ಕ್ಯಾನ್ಸಲ್ ಬೇಡಂತ. ಹೌದಿಲ್ಲ ನಾನು ಇನ್ನು ಹಸು ಹೋಗಿದ್ಲ ಗೋಬಿ ಮಂಚೂರಿ ಎದಕ್ಕೆ ತಿಂದಿಲ್ಲ ಅಷ್ಟು ವಜ್ಜೆ ಆಗ್ಬಿಟ್ಟಿತ್ತು ಗೋಬಿ ಜಾಸ್ತಿ ತಿನ್ನೋಣ ಹಂಗೆ ಆಗ್ತೈತಿ. ನನಗೆ ತನಗೆ ಮೆಹಂದಿ ಹಚ್ಚಾಕ್ರಿ, ನಾಳೆ ಹಚ್ಕೊಳಾಕ ಕಲ್ಸಿಡಾಕತ್ತೀನಿ. ಹೀನಾ ಮೆಹಂದಿ ಇದು ಹರ್ಬಲ್ ಹೀನಾ ಮೆಹಂದಿ, ಇಬ್ಬರಿಗೆ ಆಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಕಲ್ಸಿಡಾಕ್ತೀನಿ. ಮತ್ತ ಸ್ವಲ್ಪ ಎಲ್ಲಕ್ಕೆ ಪುಡಿ ಹರದೇ ಇಲ್ಲ ಅದಕ್ಕ ಸ್ವಲ್ಪ ನೆಲ್ಲಿಕಾಯಿ ಪುಡಿ ಹಾಕ್ಬಿಟ್ಟು ಕಲಸಿಡ್ತೀನಿ ನಾನು. ಮೆಹಂದಿ ನೆಲ್ಲಿಕಾಯಿ ಪುಡಿ ಹಾಕೋದು ಮಿಕ್ಸ್ ಮಾಡಿಬಿಟ್ಟು ಕೈಲಾದ್ರೂ ಕಲಸ್ರಿ, ಸ್ಪೂನ್ಲೆ ಆದ್ರೂ ಕಲಸ್ರಿ, ಒಟ್ಟೆ ಕಲಸಿಡೋದು. ನಾನೇನು ಮಾಡ್ತೀನಿ ರೀ, ನಾವು ತಾಗ ಹೋಗಿ ಹಿಡಿತೀನಿ, ನೀರೆಷ್ಟು ಬೇಕಲ್ಲ ಅಷ್ಟು ಹಾಕೊತೀನಿ, ಮಿಕ್ಸ್ ಮಾಡ್ತೀನಿ. ನಾ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಬೇಕು, ನೀರು ಜಾಸ್ತಿ ಅದೇನಪ್ಪ ಇಲ್ಲ ಬಿಡು, ಅದೇ ಎಲ್ಲ ಕಡೆ ಬೀಳ್ತೈತೆ ಅಡುಗೆ ಮೇಲೆ. ಇನ್ನೂ ಗ್ಯಾಸ್ ಮಮ್ಮಿ ಇದೆಷ್ಟು ಹರಿ ಕಾಣಿಸ್ತೈತೆ ಗೊತ್ತೇನು. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಬೇಕಿನ್ನು, ಸಿಂಕ್ ಗ್ಯಾಸ್ ಕಟ್ಟಿ ನೀರು ಹಾಕ್ಬೇಕಿನ್ನು ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಇಬ್ಬರಿಗೆ ಆಗ್ಬೇಕಲ್ಲ. ಕಾಫಿ ಪುಡಿ, ಕಾಫಿ ಪುಡಿ ನಾಳೆ ಬೆಳಗ್ಗೆ ಹಾಕ್ತೀನಿ. ಆಯ್ತು ತರಬೇಕು ಮ್ಯಾನಿಮಮ್ ಬ್ಲ್ಯಾಕ್ ಕಾಫಿ ಕುಡಿ, ಕಿಡ್ನಿ ಸ್ವಚ್ಛ ಆಗ್ತದಲ್ಲ. ಆಯ್ತು ಕುಡಿ, ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಕುದಿಸ್ಬೇಕಲ್ಲ ನಾಳೆ ಬೆಳಗ್ಗೆ ಗಟ್ಟಿ ಆಗುತ್ತೆ. ಈಗ ಇದಿಷ್ಟ ಕಲಸಿಡೋದ್ರಿ, ನಾಳೆ ಬೆಳಗ್ಗೆ ಏನೈತಲ್ಲ ಮತ್ತೆ ಕುದಿಸ್ಬಿಟ್ಟು ಹಚ್ಕೊತೀನಿ ನಾನು. ನಾಳೆ ಬೆಳಗ್ಗೆ ಏನು ಹಾಕ್ತೀನಲ್ಲ ತೋರಿಸ್ತೀನಿ ನಾನು. ನಾ ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ನಾಳೆ ಬೆಳಗ್ಗೆ. ಈಗ ರಾತ್ರಿ ಕಲಸಿಡೋದು, ಬೆಳಗ್ಗೆ ಹಚ್ಕೊಳ್ಳೋದು. ಬೆಳಗ್ಗೆ ಅಥವಾ ನಾಳೆ ಮಧ್ಯಾಹ್ನ ಯಾವಾಗ ಕೆಲಸ ಯಾವಾಗ ಟೈಮ್ ಸಿಕ್ತೈತಲ್ಲ ಅವಾಗ ಹಚ್ಕೊಳ್ಳೋದು. ಇದು ಕೈ ಕಲ್ಸ್ಕೊಂಡ್ರೆ ಕೆಂಪಾಕತ್ತಿ? ಹ್ಞೂ ಆಗ್ತೈತಿ, ನಮ್ಮ ಕೈಲಿ ಕಲ್ಸಾತೀನಿ ನೋಡ್ರಿ. ಚಮಚಲ್ಲಿ ಆದ್ರೆ ಹಿಂಗೆ ಮಾಡ್ಕೊಂತ ಕುಡಿದಾಕೈತಿ, ಕೈಲಿ ಆದ್ರೆ ಪಟ್ಟನ ಆಗ್ಬಿಡ್ತೈತಲ್ಲ. ರೆಡಿ ಆಗೈತಿ, ಈಗ ಇಟ್ಬಿಡೋಣ. ಬೆಳಗ್ಗೆ ಏನಂತಿಗೆ ಎರಡು ಕಪ್ಪಾಗಿರ್ತೈತಿ ಇದು, ನೆಲ್ಲಿಕಾಯಿ ಪುಡಿ ಹಾಕಿರ್ತೀವಿ ಮತ್ತು ಕಬ್ಬಿನ ಬಾಣಿಯೊಳಗೆ ಕಲಸಿಟ್ಟಿರ್ತೀವಲ್ರಿ, ಕಪ್ಪಾಕೈತಿ. ನಮ್ಮ ಕೂದಲಿಗೆ ಕಬ್ಬಿನಾಂಶ ಬೇಕಾಕೈತಲ್ರಿ, ಅದಕ್ಕಂತೇಳಿ ಕಬ್ಬಿನ ಬಾಣಿಯೊಳಗೆ ಕಲಸಿಡೋದು. ರೆಡಿ, ಚಲೋ ಈಗ ಕಲಸಿ ಮುಚ್ಚಿಟ್ಬಿಡ್ತೀನಿ ರೀ. ನಾಳೆ ಬೆಳಗ್ಗೆ ಹಚ್ಕೊತೀನಿ. ಇವತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀವಿ ರೀ. ಲೈಕ್ ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ, ನಮಗೂ ಎಷ್ಟು ಜನಕ್ಕೆ ಇಷ್ಟ ಆಗೈತಂತ ಗೊತ್ತಾಗುತ್ತೆ. ಪ್ಲೀಸ್ ಲೈಕ್ ಮಾಡಿರಿ, ಲೈಕ್ ಮಾಡಿ ನೋಡ್ರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಧನ್ಯವಾದಗಳು.